ದೇವಿ ನೀನೇ ದೇವ ಭಕ್ತಿಯು
ಛಲದಿ ನೊಂದಿಹ ಸುರರು ದೇವಿಗೆ ನಮಿಸುತ್ತಿರಲ. ದೇವಿ ಕೃಪೆಯೊಳು ಸಕಲ ಆಪದ ಬೇಗ ನೀಗಿದಳು. ಸುರಥ ರಾಜಗೆ ಋಷಿಯು ಬೇಡನು ಇಂದು ದಿವಿಜರು ಸ್ತುತಿಸಲಾಕ್ಷಣ. ನೀಡಿ ಅಭಯವ ದೇವಿ ಗಂಗಾ ನದಿಗೆ ತೆರಳಿದಳು. ದೇವಿ ತಾನೇ ಶಿವೆಯು ಎನ್ನುತ್ತ ದೇವಿ ನುಡಿದಳು ತಾನೇ ಪಾರ್ವತಿ. ದೇವಿ ತಾ ಅಂಬಿಕೆಯು ಕೌಶಿಕಿ ಎಂದು ಬೇಡಿದಳು. ತಾನೇ ಕೃಷ್ಣ ತಾನೇ ಕಾಳಿಕೆ ತಾನೇ ಸಕಲವು ಎಂದು ಅಂಬಿಕೆ ಅಸುರರನ್ನು ತಾವಧಿಸಲು ಸುಗಗಿರಿಯ ನೇರಿದಳು. ಶುಂಭ ದೈತ್ಯನ ದೂತರಾಗಿಹ ಚಂಡಮುಂಡರೆಂಬಾಸುರರು ದೇವಿ ಅಂಬಿಕೆ ದಿವ್ಯವಾಗಿಹ ರೂಪ ಕಂಡರಲ. ಚಂಡಮುಂಡರು ಕಂಡು ದೇವಿಯ ಶುಂಭನಲ್ಲಿಗೆ ಪೋಗಿ ವಾರ್ತೆಯ ಪೇಳಲಾಕ್ಷಣ ದೈತ್ಯ ತಾಪವು ಚಕಿತನಾದನಲ. ಯಾರು ಯಾರಿವಳೆಂದು ಕೇಳಲು ದೂತ ಪೇಳ್ದನು ಅಸುರ ರಾಜಗೆ. ಹಿಮದ ಗಿರಿಯೊಳು ನಾರಿಯೋರ್ವಳು ಕಾಂತಿಯೊಳು ತಾನು. ಅಸುರ ರಾಜಗೆ ನೀನೆ ಭೂಜಗದೊಡೆಯನಾಗಿ ಇರಲು ನಿನ್ನಯ ಬಲದೊಳಿಂದ ನಾರಿ ರತ್ನವ ತರುವುದಿದು ಹಿತವು. ಅರಸ ಕೇಳೈ ನಿನ್ನ ಗೃಹದೊಳು ಅಶ್ವಗಜರಥ ಪಾರಿಜಾತವು. ಇಂದ್ರನ ಐರಾವತವು ಅಶ್ವವು ಅಜನ ಹಂಸವಿದು. ವರಕುಬೇರನ ಸಕಳ ಸಂಪದ ಸಾಗರನ ಆ ಕಮಲ ಪುಷ್ಪವು. ವರುಣನ ಮಹ ಛತ್ರವೆಲ್ಲವೂ ನಿನ್ನ ವಶದೊಳಗೆ. ನೀನೆ ಸೆಳೆದಿಹೆ ಯಮನ ಪಾಶವ ವರುಣ ಪಾಶವು ನಿನ್ನ ವಶದೊಳು. ಅಗ್ನಿದೇವನ ದ್ವಿವಿಧ ವಸ್ತ್ರವು ನಿನ್ನ ಗೃಹದೊಳಗೆ. ಸಕಲ ಸಂಪದ ಇರಲು ನೀ ನಾರಿ ರತ್ನವ ಏಕೆ ತೊರೆಯುವೆ. ಏಳು ಅರಸನೆ ಬೇಗ ಗಿರಿಯನು ಏರು ಬಲದೊಳಗೆ. ಋಷಿಯು ರಾಜಗೆ ಪೇಳ್ದ ನೀ ಪರಿದೂತರ ನುಡಿ ಕೇಳಿ ಶುಂಭನು ಕಳುಹಿದನು ಸುಗ್ರೀವನೆಂಬ ಅಸುರನನು ಬೇಗ. ಬಂದು ದೇವಿಯ ಬಳಿಗೆ ದೂತನು ಕೇಳು ನಾರಿಯೇ ಶುಂಭರಾಜನ. ದೂತನಾನಾಗೀಗ ರಾಜನ ಆಜ್ಞೆ ತಂದಿಹೆನು. ರಾಜನಾಜ್ಞೆಯ ಮಾನ್ಯ ಮಾಡದ ದೈವವಿಲ್ಲವು ಮೂರು ಲೋಕದೊಳ್. ಸಕಲ ದೇವಾಸುರರು ರಾಜಗೆ ಶರಣು ಬಂದಿಹರು. ಅರಸನಾಜ್ಞೆಯು ನಾನೇ ನಿತ್ಯವು ಯಜ್ಞ ಭಾಗವ ಪಡೆವೆ ನಿತ್ಯವು. ಸಕಲ ಸಂಪದ ರಾಜಗೃಹದಲ್ಲಿ ವಾಸವಾಗಿರುವುದು. ದೇವಿ ನೀ ಅತಿ ಕಾಂತಿಯಿಂದಲೇ ತೋರುವ ನೀಯ ಅರಸಗೃಹದೊಳು. ಸೇರುವುದೈದು ಹಿತವು ಎನ್ನುತ್ತ ಪೇಳ್ದನ ದೂತ. ಋಷಿಯು ರಾಜಗೆ ಪೇಳ್ದ ನೀ ಪರಿಯ ಸುರದೂತನ ನುಡಿಯ ನಾಲಿಸಿ. ದೇವಿ ಪೇಳ್ದಳು ಅಸುರಗಾಗಲೇ ದಿವ್ಯ ನುಡಿಯೊಂದ. ಕೇಳು ನಿನ್ನಯ ವಚನ ಸತ್ಯವು ನಾನು ಗೈದಿಹೆ ಪಣವನೊಂದನು. ರಣದಲೆನ್ನನು ಜಯಿಸಿದವರನನ್ನು ವರಿಸುವೆನು. ಎಂದ ಜಯಿಸಿದರಾರು ಇಲ್ಲವು ಜಯಿಸಿದರೆ ನಿನ್ನರಸನೆನ್ನನು. ಮತ್ತೆ ಆತನೇ ಪ್ರಭು ಎನ್ನುತ್ತ ಮೆಚ್ಚುವುದು ದಿಟವು. ಕೇಳು ದೂತನೆ ವೇಗದಿಂದಲೇ ಪೇಳು ನಿನ್ನಯ ಅರಸ ಈಗಲೇ. ತೋರಲೆನ್ನಯ ಮುಂದೆ ಬಲವನು ಎಂದಳ ದೇವಿ. ದೂತ ನುಡಿದನು ಕೋಪದಿಂದಲೇ ಅನ್ನ ಅರಸನ ಶೌರ್ಯವರಿಯದೆ. ಗರ್ವದಿಂದಲೇ ಪೇಳದಿರು ನೀನುಡಿಯ
ಜಯವು ದೊರೆಯದೆ ಇಂದ್ರ ಸೂರ್ಯರು ಶುಂಭನುಡುತ್ತಲೆ ಬಾಗಿ ಹೋಗಲು ನಾರಿನಿಯ ಶುಂಭನಿದಿರಲಿ ಕದನವಿದುದಿಟ್ಟರೆ ಎನ್ನ ನುಡಿಯನು ಕೇಳದಿದ್ದರೆ ಮುಂದಲೆಯ ಹಿಡಿದೊಯ್ವರಸರು ಗರ್ವ ಹಾನಿಯು ನಿನಗೆ ಶೋಭಿಸದೆಂದನಾದೂತ ಸತ್ಯ ನಿನ್ನಯ ನುಡಿಯುವ ಸುರನೆ ಮಿಥ್ಯೆ ಅಲ್ಲವು ನಿನ್ನ ವಚನವು ಮತ್ತೆ ನಾನಿನ್ನೇನು ಬೇಡಲಿ ಎನ್ನ ಹಣೆ ಬರವಾ ದೇವಿಯಾತಗೆ ಪೇದಲಿ ಪರಿಪೇಳು ನಿನ್ನಯ ರಸಗೀಗಲೇ ಯುಕ್ತವಾಗಿಹ ಕೃತಿಯ ನಾತನು ಮಾನಿಸಲಿ ಬೇಗ ಗೈರಿಗೆನು ನಾಶ ಪಥವೊಂದನು ಮತ್ತೆ ತ್ಯಜಿಸಲು ಬಾರಲಾಗಿದೆ ಜಯಿಸನಾವನು ರಣದೊಳೆನ್ನನು ಅವನ ವರಿಸುವೆನು ಇಂತು ದೇವಿಯ ನುಡಿಯನಾಲಿಸಿ ಕೋಪದಿಂದಲಿ ದೂತ ಹೋಗಲು ಮಾತೆಯಂಬಿಕೆ ಅಸುರ ನಡೆಸಲು ಗೈದು ನಿಶ್ಚಯವಾ ಶ್ರೀ ಕಾಳಿಕಾಂಬ ಮಹಾಮಾತಾ ಕೀ ಜೈ. ಅಥ ಷಷ್ಠಮೋऽಧ್ಯಾಯಃ ಶ್ರೀ ಗುರುಭ್ಯೋ ನಮಃ. ದತ್ತ ಸದ್ಗುರು ಶ್ರೀಧರಾರ್ಯನೆ ನಿನಗೆ ವಂದನೆಗೈದು ದೇವಿಯ ಮಹಿಮೆ ಪೇಳ್ವೆನು ಸ್ವಾಮಿ ನಿನ್ನಯ ಕೃಪೆಯ ಬಲದೊಳಗೆ ದಾಸನುಳು ನೀ ನೆಲೆಸಿ ಭಕ್ತರ ಭಾವ ಭಕ್ತಿಯ ಬೆಳೆಸಲು ಸುಗ ಮಾತೆ ಮಹಿಮೆಯ ಪೇಳಲೀಗನೆ ಕೃಪೆಯ ಮಾಡುವುದು ಶೇಷನಾಸನದಲ್ಲಿ ಮಂಡಿಸಿ ಶಿವನ ಪರಿತ್ರಿನೇತ್ರದೊಳುತ ರವಿಯ ಕಿರಣದ ದಿವ್ಯ ಪ್ರಭೆಯುಳು ಪುಷ್ಪವನು ಧರಿಸಿ ಚಂದ್ರನಾಶ್ರಯ ಜಟೆಯ ಮೇಲ್ಗಡೆ ಕರದಿ ಕಮಲ ಕಪಾಲ ಕುಂಭವ ಧರಿಸಿ ಭೈರವನರ್ಥ ದೇಹದೊಳಿರುವ ಶಾಂಭವಿಯ ಪೇದ ಮುನಿ ಮಾರ್ಕಾಂಡೆ ಈ ಪರಿದೇವಿ ಧ್ಯಾನವಗೈದು ಮುಂದಿನ ಕಥೆಯ ಲಾಲಿಪುದಿದುವೆ ಜೀವಿಗೆ ಪರಮಹಿತವೆಂದು ಮಾರ್ಕಾಂಡೆ ಮುನಿವರ ಪೇಳ್ದ ನುಡಿಯನು ಮಾನ್ಯ ಮಾಡುತ್ತ ದೇವಿ ರೂಪವ ಸ್ಮರಿಸಿ ದೇವಿಯ ಚರಣ ವಂದನೆಗೈದು ಕೇಳುವುದು ಋಷಿಯು ರಾಜಗೆ ಪೇದನಿ ಪರಿದೂತ ದೇವಿಯ ವಚನ ಲಾಲಿಸಿ ಕ್ರೋಧದಿಂದಲಿ ಪೋಗಿ ಶುಂಭಗೆ ಪೇದನೆಲ್ಲವನು ದೈತ್ಯ ಶುಂಭನು ಕೋಪದೊಳು ಬಹುಖ್ಯಾತನಾಗಿಹ ಅಸುರ ಸಮೂಹದೊಳ್ ಧೂಮ್ರಲೋಚನನೆಂಬ
ಕೈದು ಸೇವಿಸಿ ಸಂತಸದಿತ ಸಿಂಹವಿರಲಾಗಿ ಧೂಮ್ರಲೋಚನ ಮಡಿದ ವಾರ್ತೆಯ ಕೇಳಲಾಕ್ಷಣ ಶುಂಭ ದೈತ್ಯನು ಕಾಳರುದ್ರನ ತೆರದಿ ಕೋಪದು ಕಿಡಿಯ ಕಾರುತ್ತಲೀ ಚಂಡಮುಂಡರ ಕರೆದು ದೈತ್ಯನು ಅಸುರ ಬಲದ ಸೈನ್ಯದೊಂದಿಗೆ ಹೋಗಿ ಕದನವ ಮಾಡಲೆನ್ನುತ್ತ ನೀಡ್ದನಪ್ಪಣೆಯ ಕೇಳಿ ಅನತಿಯ ಚಂಡಮುಂಡರಿ ಪೋಗಿ ನಾರಿಯ ಕಟ್ಟಿ ಮುಂದಲೆ ಪಿಡಿ